ತಮ್ಮೆಲ್ಲರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ವೆಲ್ಕಮ್ ಬ್ಯಾಕ್ ಟು ಡೈಲಿ ವ್ಲಾಗ್ಸ್. ಎರಡು ದಿವಸ ಬೇಜಾನ್ ಬ್ಯುಸಿಯಲ್ಲಿದ್ದೆ, ಅದಕ್ಕೆ ಶಾರ್ಟ್ ಕ್ಲಿಪ್ಸ್ ಹಾಕಿದ್ದೆ. ಸ್ವಲ್ಪ ಬ್ಯಾಂಕ್ ಕೆಲಸ ಇತ್ತು. ಫಸ್ಟ್ನೇದು ಏನಂದರೆ, ಕೋಟಕ್ ಮಹೀಂದ್ರ ಅವರು ಹಾರ್ಟ್ ಅಟ್ಯಾಕ್ ಕೊಟ್ಬಿಟ್ರು ನನಗೆ ಒಂದೇ ಸರಿ. ಒಂದು ಸಾಯಂಕಾಲ 5:30 ಟಕ್ ಅಂದ್ಬಿಟ್ಟು ಒಂದು ಮೆಸೇಜ್ ಬರುತ್ತೆ ಕೋಟಕ್ ಮಹೀಂದ್ರ ಬ್ಯಾಂಕಿಂದ. ಏನು ಗುರು, ನನಗೆ ನಂಬರ್ಸ್ ಮಾತ್ರ ಕಾಣಿಸ್ತು, ಯಾಕೆ ಯೂಶ್ವಲಿ ನೋಟಿಫಿಕೇಷನ್ಸಲ್ಲಿ ಪಾಪ್ ಬರುತ್ತಲ್ಲ, 247,500 ಅಂತ ನಂಬರ್ ಕಾಣಿಸ್ತು. ನಾನು ಒಂದು ಸೆಕೆಂಡ್ ಆ್ಯಕ್ಚುಲಿ ಖುಷಿ ಆದ, ಯಾರ ಬೈ ಮಿಸ್ಟೇಕ್ ಏನಾದ್ರು ಅಕೌಂಟಿಗೆ ಹಾಕ್ಬಿಟ್ರ, ಏನು ಕತೆ 2,50,000 ಹಾಕೋರಲ್ಲ ಅಂತ. ಆಮೇಲೆ ಫುಲ್ ಮೆಸೇಜ್ ಮಾಡಿ ಓದು, ಓಪನ್ ಮಾಡ್ಬಿಟ್ಟು ಓದ್ತೀನಿ. ಲಾರ್ಜ್ ಅಮೌಂಟ್ ಹ್ಯಾಸ್ ಬಿನ್ ಡೆಬಿಟೆಡ್ ಫ್ರಮ್ ಯುವರ್ ಅಕೌಂಟ್ ಅಂತ ಬಂತು. ಗುರು ಯಾವ ಲೆವೆಲ್ಗೆ ಆಫ್ ಆಗೋಯ್ತು ಅಂದರೆ, ಇದು ಯಾವ್ದು ಗುರು ಅಂತ ನಾನು ಒಂದೊಂದು ಸರಿ. ಈ ಫಿಶಿಂಗ್ ಮೆಸೇಜಸ್ ಇರುತ್ತೆ, ಫಿಶಿಂಗ್ ಅಂದರೆ ಈ ಆನ್ಲೈನ್ ಸ್ಪೂಫು ಈ ಥರ, ಈ ಫ್ರಾಡು, ಆ ಲಿಂಕ್ಸ್ಗೆ ಫಿಶಿಂಗ್ ಲಿಂಕ್ ಅಂತ ಅಂತಾರೆ. PHISING ಆ ಥರ ಏನೋ ಲಿಂಕ್ಸ್ ಅಂತ ಕರೀತಾರೆ ಅದಕ್ಕೆ. ಆಯಿತಾ, ಆ ಥರ ಏನೋ ಇರುತ್ತೆ ಅಂದ್ಬಿಟ್ಟು ನಾನು ಫೋನ್ ಬ್ಯಾಂಕಿಂಗ್ ಆ್ಯಪೆಲ್ಲ ಓಪನ್ ಮಾಡಿಬಿಟ್ಟು ಚೆಕ್ ಮಾಡಿದೆ, 2,50,000 ಡಮರು. ಓ, ನನಗೆ ಫುಲ್ಲು ಗಡ ಗಡ ಟಕ್ ಅಂದ್ಬಿಟ್ಟು ಕಸ್ಟಮರ್ ಕೇರ್ಗೆ ಫೋನ್ ಮಾಡ್ತೀನಿ. ಅದು +1 +2 +3 +4 ಅಂತ 1 ಅವರ್ ಮಾಡ್ಕೊಳ್ ಗುರು. ಅದು ನನಗೆ ಇದು ಯಾಕೆ ವರ್ಕೌಟ್ ಆಗಲ್ಲ, 5:30 ಬೇರೆ ಟೈಮು, 6:30 ಬ್ಯಾಂಕ್ ಬ್ರ್ಯಾಂಚ್ ಕ್ಲೋಸು. ಇದು ಏನೋ ಸೀನ್ ಇದು. ಫಸ್ಟು ಹೋಗಬೇಕು ಅಂದ್ಬಿಟ್ಟು ವಿದ್ಯಾರಣ್ಯಪುರ ಕೋಟಕ್ ಮಹೀಂದ್ರ ಬ್ರ್ಯಾಂಚಿಗೆ ಹೋಗ್ತೀನಿ. ಅದೊಂದು ಅಜ್ಜನ ನಂತರ ನಿಂತ್ಕೊಂಡವ್ರೆ, ಏನಾಯಿತು ಅಂತ ಕೇಳಿದ್ರೆ, ಅವ್ರದ್ದು 70,000, ಅವ್ರದ್ದು 90,000, ಎಲ್ಲ ಲಾರ್ಜ್ ಅಮೌಂಟೇ, ಲಾರ್ಜ್ ಡೆಬಿಟ್ಸು ಅವ್ರದ್ದು. ಪಾಪ ಅವರು ನಿಂತ್ಕೊಂಡಿದ್ರು. ಆಮೇಲೆ 1 ಅವರ್ 2 ಅವರ್ ಆದಮೇಲೆ ಸುಮಾರು ಜನಕ್ಕೆ ಅದೇ ಥರ ಆಗಿದೆ, ಬ್ಯಾಂಕ್ ಕಡೆಯಿಂದ ಏನೋ ಟೆಕ್ನಿಕಲ್ ಮಿಚ್ ಅಂತ ಹೇಳಿ. ಅವತ್ತಿನ ಎಲ್ಲ ಅಪ್ಪ. ಮತ್ತು ರಾತ್ರಿ ಬಂತು ಮೆಸೇಜು ಕೋಟಕ್ ಮಹೀಂದ್ರ ಕಡೆಯಿಂದ, ಅಪಾಲಜೀಸ್ ಮೆಸೇಜು, ಈ ಥರ ಟೆಕ್ನಿಕಲ್ ಗ್ಲಿಚ್ಚಿಂದ ಹಿಂಗಾಗಿತ್ತು, ವಾಪಸ್ ಅಮೌಂಟ್ ಹಾಕಿದ್ದೀವಿ ಅಂತ. ಅವಾಗ ಸಮಾಧಾನ ಆಯಿತು. ಅದು ಒಂದು ದಿವಸ ಅಲ್ಲೇ ಗ್ರೋಯಿತು. ಇನ್ನೊಂದು ದಿವಸ ಬಂದು HDFC ಬ್ಯಾಂಕ್ ಅವರು ರೇಟ್ ಆಫ್ ಇಂಟ್ರೆಸ್ಟ್ ರೆಡ್ಯೂಸ್ ಮಾಡಿದ್ದಾರೆ. ಸೊ ಹೋಮ್ ಲೋನು ಅದೆಲ್ಲ ಸ್ವಲ್ಪ EMI ಇನ್ನೂ ಕಡಿಮೆ ಆಗುತ್ತೆ ಅಂದ್ಬಿಟ್ಟು ಹೋಗ್ಬಿಟ್ಟು ಪ್ರೊಸೆಸಿಂಗ್ ಫೀಸ್ ಕಟ್ಬಿಟ್ಟು ರೇಟ್ ಆಫ್ ಇಂಟ್ರೆಸ್ಟ್ನ ಚೇಂಜ್ ಮಾಡ್ಕೊಂಡ್ವಿ. 8.something ಇರೋದನ್ನ 6.something ಮಾಡಿಕೊಂಡೆ. ಸೊ ಅದು ತಿಂಗಳು 2,000 ಮಿಕ್ತಿವಾಗ. ಇದೆರಡು ಕೆಲಸ ಇತ್ತು ಎರಡು ದಿವಸ. ಸೊ ಜಾಸ್ತಿ ವ್ಲಾಗ್ಸ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಶಾರ್ಟ್ಸ್ ಬಿಡ್ತಾ ಇದ್ದೆ ನಾನು. ಇವತ್ತು ಶನಿವಾರ, ಏನು ಕಿತ್ತಾಗೋ ಕೆಲಸ ಇಲ್ಲ. ಬಟ್ ನಾವು ಸ್ವಲ್ಪ ಸ್ಪೇರ್ಸ್ ಮಿಸ್ ಮಾಡಿದ್ವಿ ಗಾಡಿದು, ಈ ಚೈನ್ ಲಿಂಕ್ಸು, ಆಮೇಲೆ ಫ್ಯೂಸಸ್ಸು, ಅದಾದಮೇಲೆ ಚೈನ್ ಲೂಬು. ಚೈನ್ ಲೂಬ್ ಇದೆ, ಅದು ಆಲ್ಮೋಸ್ಟ್ ಸ್ವಲ್ಪ ಇದೆ. ಸೊ ಚೈನ್ ಲೂಬು, ಅದಾದಮೇಲೆ ಗೇರ್ ಲಿವರು, ಅದಾದಮೇಲೆ ಏನೋ ಇತ್ತು ಗುರು, ಹಾಂ ಫ್ಲ್ಯಾಗ್ ಪೋಲು ಆದರೆ ಹಾಕ್ಕೊತೀನಿ, ಇಲ್ಲ ಅಂದರೆ ಇಲ್ಲ. ನಂದೇನು ಬೇರೆ ಏನೋ ಐಡಿಯಾ ಇದೆ, ಅದು ನಿಮಗೆ ಸ್ಪಿಟಿ ವ್ಲಾಗಲ್ಲೇ ಗೊತ್ತಾಗುತ್ತೆ. ಇವಾಗ ನಾನು ಬಿಟ್ಕೊಡಲ್ಲ ಸೀಕ್ರೆಟು, ಯೂಶ್ವಲಿ ನಾನು ಸೀಕ್ರೆಟ್ಸ್ ಇಟ್ಕೊಳ್ಳಲ್ಲ, ಪಟ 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 ಅಂತ ಹೇಳ್ಬಿಡ್ತೀನಿ. ಈ ಸರಿ ಸ್ಪಿಟಿ ವ್ಲಾಗು ಸ್ವಲ್ಪ ಮೇಜರ್ ಹಿಟ್ ಕೊಡೋಣ ಅಂತ, ಯಾಕಂದರೆ ಇವಾಗ ಸ್ಟೂಡೆಂಟ್ಸ್ ಲೈಫಲ್ಲಿ 10th standard 2nd PUC ಹೇಗೆ ಟರ್ನಿಂಗ್ ಪಾಯಿಂಟು, ರೈಡರ್ಸ್ಗೆ ನಾರ್ತ್ ಹಿಮಾಲಯ ಹತ್ರ ಹೋಗಿ ಬರೋದು ರೈಡರ್ಸ್ಗಂತಲ್ಲ, ಮೋಟೋ ವ್ಲಾಗರ್ಸ್ಗೆ, ಯೂಟ್ಯೂಬರ್ಸ್ಗೆ, ಮೋಟೋ ವ್ಲಾಗರ್ಸ್ಗೆ ಹಿಮಾಲಯ ಹತ್ರ ಹೋಗ್ಬಿಟ್ಟು ಬರೋದು ಟರ್ನಿಂಗ್ ಪಾಯಿಂಟ್ ಅಂತಾರೆ ನಮಗೆ. ಸೊ ಹಾಗಾಗಿ ಟರ್ನಿಂಗ್ ಪಾಯಿಂಟ್ನ ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೊಳ್ಳೋಣ ಅಂತ. ಹಾಗಾಗಿ ಸರ್ಪ್ರೈಸ್ ನೀವು ಸ್ಪಿಟಿ ವ್ಲಾಗಲ್ಲೇ ನೋಡಬೇಕು. ವಿಜಯನಗರ ಹತ್ರ ಒಂದು ಸ್ಪೇರ್ಸ್ ಅಂಗಡಿ ಐತೆ, ಅಲ್ಲಿ ಎಲ್ಲ ಸ್ಟಾಕಲ್ಲಿ ಇದೆ ಅಂತ ಹೇಳೋರೆ ಫೋನ್ ಮಾಡಿ ಕೇಳಿದ್ದಕ್ಕೆ. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮಿರರು ಒಡೆದಾಕ್ಬಿಟ್ಟವ್ ನಮ್ಮ ತಮ್ಮ, ಅದಕ್ಕೆ ತೆಗ್ದಿದ್ದೀನಿ. ಇದೂ ಚಿತಲ್ ಬತ್ತಲ್ ಮಾಡಿದ್ದಾನೆ. ಫ್ಲೈಓವರ್ ಹತ್ಬಿಡೋಣ. ಫ್ಲೈಓವರ್ ಮಾಡಿ ಒಳ್ಳೆ ಕೆಲಸ ಮಾಡಿದ್ರು ಗುರು.
ಸಿಗ್ನಲ್ ಆರಾಮಾಗಿ ಸ್ಕಿಪ್ ಮಾಡು. ಆಮೇಲೆ ಸ್ಪಿಟಿ ಇನ್ನು 7 ದಿನಗಳಿದೆ, ಆಲ್ಮೋಸ್ಟ್ ಕರೆಕ್ಟಾಗಿ ಒಂದು ವಾರ ಇದೆ ಗುರು ಸ್ಪಿಟಿಗೆ. ಇಲ್ಲ ಹೊಸ ಥರ ಎಕ್ಸ್ಪೀರಿಯೆನ್ಸು, ನೀವು ನಂಬ್ತೀರೋ ಬಿಡ್ತೀರೋ, ನಾವು ಫ್ಲೈಟಲ್ಲಿ ಹೋಗ್ತಾ ಇರೋದು ಫಸ್ಟ್ ಟೈಮು. ಇಷ್ಟು ದಿವಸ ಹೋಗೇ ಇಲ್ಲ ಗುರು. ಏನೋ ಚಾನ್ಸ್ ಇತ್ತು ಡೊಮೆಸ್ಟಿಕ್ಕು, ಇದೂ ಡೊಮೆಸ್ಟಿಕ್ಕೇನೆ, ಒಂದು ಚಾನ್ಸ್ ಇತ್ತು. ಬಟ್ ಆವಾಗ ಆ್ಯಕ್ಚುಲಿ ನಾನು ಕೆಲಸ ವಿಷಯಕ್ಕೇ ಫ್ಲೈಟ್ ಹತ್ತಬೇಕು ಅಂತ ಒಂದು ಆಸೆ ಇತ್ತು. ಬಟ್ ಆಮೇಲೆ ಸ್ವಲ್ಪ ಬುದ್ಧಿ ಬಂತು, ನಮ್ಮ ದೇಶ ನಮ್ಮ ನಾಡಲ್ಲೂ ಕೆಲಸ ಮಾಡಿದ್ರೇ ಮರ್ಯಾದೆ ಅಂತ. ಹಾಗಾಗಿ ಆ ಆಸೆನ ಕಟ್ ಮಾಡಿಬಿಟ್ವಿ. ಹಂಗೆ ಇವಾಗ ಫೈನಲಿ ಆ ಮೊಮೆಂಟ್ ಬಂದಿದೆ ಏರೋಪ್ಲೇನ್ ಹತ್ತೋದು. ಸೊ ಏನೇನು ಲಗೇಜು, ಹೆಂಗೆ ಪ್ಯಾಕಿಂಗ್ ಮಾಡಬೇಕು ಏನು ಅಷ್ಟೊಂದು ಐಡಿಯಾನೇ ಇಲ್ಲ ನನಗೆ. ಅರ್ಜುನ್ನೇ ಎಲ್ಲ ನಂಬ್ಕೊಂಡಿದ್ದೀನಿ, ಯಾಕಂದರೆ ಅರ್ಜುನ್ಗೆ ಓಡಾಡಿ ಓಡಾಡಿ ಅಭ್ಯಾಸ. ಪ್ರಾಜೆಕ್ಟ್ ಮ್ಯಾನೇಜರ್ಸ್ ನೋಡ್ತಾ ಇದ್ದೀರಾ ನೀವು. ಸೊ 2 ಲಗೇಜ್ ರೆಡಿ ಮಾಡೋಕೆ ಹೇಳೋನ್ ಅರ್ಜುನ್, ಒಂದು 15 kg, ಒಂದು 5 kg. 5 kg ನಾವು ಏರೋಪ್ಲೇನಲ್ಲಿ ತೊಗೊಂಡೋಗ್ಬೋದಂತೆ, 15 kg ಬಂದು ಬ್ಯಾಗೇಜ್ ಎಲ್ಲ ಅದು ಲಗೇಜ್ ಕೌಂಟರಲ್ಲಿ ಹಾಕ್ಬೇಕಂತೆ. ನನ್ನ ಕ್ಯಾಮ್ರಾಸು ಮತ್ತು ಬ್ಯಾಟ್ರೀಸ್ ಎಲ್ಲ ಹೆಂಗೆ ಅಂತ ಗೊತ್ತಿಲ್ಲ, ಅದು ಇನ್ನೂ ಕೇಳಬೇಕು ಅರ್ಜುನ್ ಅವ್ರಿಗೆ. ಆಮೇಲೆ ವ್ಯಾಕ್ಸಿನ್ ಹಾಕೋಣ ಅಂದ್ಕೊಂಡ್ವಿ ನಾವು, ಬಟ್ ವ್ಯಾಕ್ಸಿನ್ನು ಸಜೆಸ್ಟ್ ಮಾಡಲಿಲ್ಲ ಒಬ್ಬರು ಡಾಕ್ಟ್ರು. ನೀವು ಹೈ ಆಲ್ಟಿಟ್ಯೂಡ್ ಹೋಗೋದ್ರಿಂದ ಬೇಡ. ಆಮೇಲೆ ಬಾಯ್ಸ್ ಎಲ್ಲ ಏನಾದ್ರು ತೊಗೊತೀರಾ ಅಂದರು, ಗೊತ್ತಿಲ್ಲ ಸರ್ ನೋಡಬೇಕು ಅಲ್ಲೇ. ಸೊ ತೊಗೊಳಂಗಿದ್ರೆ 35 ದಿವಸ ಅದೆಲ್ಲ ಮಾಡಬಾರ್ದು ವ್ಯಾಕ್ಸಿನ್ ಎಲ್ಲ ತೊಗೊಂಡ್ರೆ ಅಂದರು. ಹಾಗಾಗಿ ವ್ಯಾಕ್ಸಿನ್ಗೆ ಹೋಗ್ತಾ ಇಲ್ಲ ನಾವು, ರಿಪೋರ್ಟ್ ಕೊರೋನಾ ಟೆಸ್ಟ್ಗೇನೆ ಹೋಗ್ತಾ ಇದ್ದೀವಿ ಎಲ್ಲರೂ. ಸೊ 15 ಜನದ ಗ್ಯಾಂಗ್ ಏನಿದೆ, 10 ಜನ ಒಂದು 19 ತಾರೀಕು 17 ತಾರೀಕು ಟೆಸ್ಟ್ ಮಾಡಿಬಿಟ್ಟು 19 ತಾರೀಕು ರಿಪೋರ್ಟ್ ಬರೋಂಗೆ ರಿಪೋರ್ಟ್ ಇಸ್ಕೊಂಡ್ರೆ ಅದನ್ನು ಸ್ಪಿಟಿಯಲ್ಲಿ ತೋರಿಸ್ಬೇಕು. ಚೆಕ್ ಪೋಸ್ಟ್ಗಳಿರತ್ತಲ್ಲ ಅಲ್ಲಿ ನಿಲ್ಲಿಸ್ತಾರೆ ನಮ್ಮನ್ನ. ಆವಾಗ ನಾವು ಈ ಡಾಕ್ಯುಮೆಂಟ್ನ ಪ್ರೊಡ್ಯೂಸ್ ಮಾಡಿದ್ರೆ ಓಕೆ ಕೊರೋನಾ ಇಲ್ಲ ಇವ್ರಿಗೆ ಅಂದ್ಬಿಟ್ಬಿಡ್ತಾರೆ. ಸ್ನೋ ಎಲ್ಲ ಚೆನ್ನಾಗಿದೆಯಂತೆ, ನಮ್ಮ ರಕ್ಷಿತ್ ಭಯ್ ಅವರು ಅಲ್ಲೇ ಇದ್ದಾರೆ, ಸೊ ಅಪ್ಡೇಟ್ ಕೊಡ್ತಾ ಇದ್ದಾರೆ. ಕ್ರೇಜಿಯಾಗಿದೆ, ಎಲ್ಲ ಕಾಯ್ತಾ ಇದ್ದೀನಿ ನೋಡೋಕ್ಕೆ ನಾನು. ಒಂದು ಕಾಲದಲ್ಲಿ ಇದು ಮಾರ್ಕೆಟ್, ಇದು ESI ಮಾರ್ಕೆಟ್. ನಾನು ಇಲ್ಲೇ ಟ್ಯೂಷನ್ಗೆ ಹೋಗ್ತಾಯಿದ್ದಿದ್ದು ಅವಾಗ ಸೆಕೆಂಡ್ PUC ಟೈಮಲ್ಲಿ. ಇಲ್ಲಿ ವಿಜಯ್ ರಾಘವನ್ ಅಂತ ಒಂದು ಟ್ಯೂಷನ್ಸ್ ಇತ್ತು ಅವಾಗ. ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಆ ವಿಜಯ್ ರಾಘವನ್ ದೋಬಿಘಾಟ್ ಸಿಗ್ನಲ್ ಹತ್ರ ಇತ್ತು ವಿಜಯ್ ರಾಘವನ್ ಟ್ಯೂಷನ್ಸು. ಸಖತ್ತಾಗಿ ಹೇಳ್ಕೊಡ್ತಾಯಿದ್ರು ಅವರು, CET ಎಲ್ಲ ಅವ್ರ ಹತ್ರನೇ ಕಲ್ತ್ಕೊಂಡಿದ್ದು. ಅಲ್ಲಿ ನಮ್ಮ ಇದೇ ರೋಡಲ್ಲೇ ಹೋಗ್ತಾಯಿದ್ವಿ ಟ್ಯೂಷನ್ಗೆ. ಬನ್ನಿ ಟ್ಯೂಷನ್ ಎಲ್ಲಿದೆ ಅಂತ ಸಹ ತೋರಿಸ್ತೀನಿ. ಇದೇ ರೋಡಲ್ಲಿ ಟ್ಯೂಷನ್ಸ್ ಇದ್ದಿದ್ದು. ಆ ಟ್ಯೂಷನಲ್ಲಿ ಒಬ್ಬರು ಸರ್ ಇದ್ದರು, ಯಾವ ರೇಂಜಿಗೆ ಕ್ವಾಟ್ಲೆ ಕೊಡ್ತಾಯಿದ್ರು ಅಂದರೆ ದೊಂಗ ಅಂತ, ದೊಂಗ ಅಂತಲೇ ಸ್ಟಾರ್ಟಿಂಗ್. ಇರೋ ಶಿಷ್ಯ ಇರೋ, ಏಯ್ ದೊಂಗ ಅಂದ್ಬಿಡೋರು ನೋಡಿದ ತಕ್ಷಣ ಎಲ್ಲರಿಗೂ. ಆಮೇಲೆ ಅವರು ಹೆಸರಲ್ಲಿ ನ್ಯಾಪ್ಕ ಇಟ್ಕೊತಾ ಇರಲಿಲ್ಲ, ಒಬ್ಬೊಬ್ಬರು ಏನೇನು ಚೇಷ್ಟೆ ಮಾಡ್ತಾರೋ ಅದೇ ಹೆಸರು. ಇವಾಗ ಒಬ್ಬ ಪೌಡ್ರ್ ಜಾಸ್ತಿ ಹಾಕೊಂಡ್ಬರೋನು ಅವನ ಪೌಡರ್ ಅನ್ನೋರು. ಹಂಗೆ ಒಳ್ಳೆ ಮಜಾ ಸರ್ ಅಂತೂ ಮ್ಯಾಥ್ಸ್ ಹೇಳ್ಕೊಡ್ತಾ ಇದ್ರು, M1, M2, M3 ಹೇಳ್ಕೊಡ್ತಾ ಇದ್ರು, ಸಾಕದಾಗ ಹೇಳ್ಕೊಡ್ತಾ ಇದ್ರು. ಆದರೆ ಸ್ವಲ್ಪ ಕಿರಿಕು ಯಪ್ಪ, ನಂಗೆ ಗೊತ್ತಿಲ್ಲ ಇವಾಗ ಅವರು ಅದೇನಾದ್ರು ಈ ವ್ಲಾಗ್ನ ನೋಡ್ತಾ ಇದ್ರೆ ನಿಮ್ಮಿಂದ ನಾನು ತುಂಬ ಕಲ್ತಿದ್ದೀನಿ ಸರ್, ಥ್ಯಾಂಕ್ ಯು ಸರ್, ನಾನು ನೆನಪಿದ್ದೀನೋ ಇಲ್ಲವೋ ಗೊತ್ತಿಲ್ಲ, ಬಟ್ ನೀವಂತೂ ಎಲ್ಲರ ಮೈಂಡಲ್ಲೂ ರಿಜಿಸ್ಟರ್ ಆಗಿದ್ದೀರ. ಶ್ರೀಧರ್ ಸರ್ ಅಂತ ವಿಜಯ್ ರಾಘವನ್ ಟ್ಯೂಷನ್ಸ್, ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿಬಿಡಿ. ಸೊ ಶಾಪಿಂಗ್ ಕೆಲಸ ಎಲ್ಲ ಆಗಿದೆ, ಪ್ಯಾಕಿಂಗು ಸಂಡೇ ಮಾಡೋಣ ಅಂತ. ನಿಮಗೆ ಪ್ಯಾಕಿಂಗ್ ಮಾಡಬೇಕಾದ್ರೆ ಆ್ಯಕ್ಸಸರೀಸ್ ಏನೇನು ತೊಗೊಂಡೋಗ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಆ್ಯಕ್ಸಸರೀಸ್ ಅಂದರೆ ಮೇಯ್ನ್ಲಿ ಕ್ಯಾಮ್ರಾ ರಿಲೇಟೆಡ್ ಆ್ಯಕ್ಸಸರೀಸ್ ಏನೇನು ತೊಗೊಂಡೋಗ್ತಾಯಿದ್ದೀನಿ ಅಂತ ಒಂದು ಸ್ಮಾಲ್ ವಿಡಿಯೋ ಮಾಡಾಕ್ತೀನಿ. ಬಿಕಾಸ್ ಎಲ್ಲರೂ ಕೇಳ್ತಾ ಇದ್ದೀರಾ ನಾನು ಲಾಂಗ್ ಟ್ರಿಪ್ಸ್ ಎಲ್ಲ ಹೋದಾಗ ಏನೇನು ಥರ ಆ್ಯಕ್ಸಸರೀಸ್ ಕ್ಯಾರಿ ಮಾಡಬೇಕು ಅಂತ. ಸೊ ಹಾಗಾಗಿ
ಅದೊಂದು ವಿಡಿಯೋ ತೋರಿಸ್ತೀನಿ. ಆಮೇಲೆ 7 ದಿವಸ ಆದಮೇಲೆ ಏನೂ ಇರಲ್ಲ ವಿಡಿಯೋಸು ಯೂಟ್ಯೂಬಲ್ಲಿ. ಸೊ ಹಾಗಾಗಿ ಯಲ್ಲಾಪುರ ಮತ್ತು ಮಹಾರಾಷ್ಟ್ರ ಸೀರೀಸ್ ಏನಿದೆ ಅದು ಒಂದೊಂದು ಸೀರೀಸಿಂದ ಒಂದೊಂದು ವಿಡಿಯೋ ನೋಡಿ, ಬೆಳಗ್ಗೆ ಒಂದು ಸಂಜೆ ಒಂದು. ಈ ತಲೆನೋವು ಮಾತ್ರೆಗೆ ತೊಗೊಳಕ್ಕೆ ಹೇಳ್ತಾರಲ್ಲ ಡಾಕ್ಟ್ರು, ಆ ಥರ ನಮ್ಮ ಸೀರೀಸಲ್ಲಿ ಒಂದೊಂದು ವಿಡಿಯೋ ನೋಡ್ಕೊಂಡು ಬನ್ನಿ. ಅಷ್ಟೊತ್ತಲ್ಲಿ ಬಂದ್ಬಿಡ್ತೀನಿ ಬೆಂಗಳೂರಿಗೆ. 15 ದಿವಸ ಲೆಫ್ಟ್ ತೊಗೊಂಡು ರೈಟ್ ಹಾಕ್ಕೊಳ್ಳೋಣ. ಹಾಂ ಇದೇ ಇದೆ. ಎಲ್ಲಿ ನಿಲ್ಸೋದು? ಸರ್ ಸ್ಪೇರ್ಸ್ ಹೇಳಿದೆ. ಚೈನ್ ಲಿಂಕ್ಸ್ ಕೊಡಿ, ಹಿಮಾಲಯಂದು ಫ್ಯೂಸು, ಗೇರ್ ಲಿವರ್ ಕೊಡಿ, ಆಕ್ಸಿಲೇಟರ್ ಕೇಬಲ್ ಕೊಡಿ, ಚೈನ್ ಲೂಬ್ ಒಂದು ಕೊಡಿ, ಫ್ಲಾಗ್ ಪೋಲ್ ಒಂದು ತರಿಸಿರ್ತೀನಿ ಅಂದರು. ಹಲೋ ಹೌದಾ? ಓಕೆ ಓಕೆ ಸರಿ, ನಾನು ಶರ್ಮನ್ ತೀಸ್ಕೊಂಡು ಹೋಗಿರ್ತೀನಿ ಬಿಡಿ. ಓಕೆ ಸರ್. ಎಷ್ಟು ಆಕ್ಸಿಲೇಟರ್ ಕೇಬಲು? 270. ಗೇರ್ ಲಿವರು 383 ರೂಪಾಯಿ. ಇದು ಚೈನ್ ಲಿಂಕು 29 ರೂಪಾಯಿ. ಶೂಸ್ 60 ರೂಪಾಯಾ? ಹೌದಾ? ಇದು 82 ರೂಪಾಯಾ? ಈ ಗುರು 150 ರೂಪಾಯಿ ಗುರು. ಇದು 185 ಇದೆ. ಏ ಮಾಡ್ಕೋಗ್ರು ಏನು ಗುರು, ಇದು ಮಾಡ್ಕೋಗ್ರು. ಸ್ಟಿಕ್ಕರ್ಸ್ ಇದೆಯಾ ಅಂತ? ಥ್ಯಾಂಕ್ ಯು. ಸೊ ಸ್ಪೇಸ್ ಶಾಪಿಂಗು ಮುಗೀತು. ಇನ್ನು ಒಂದು 2-3 ಪ್ಯಾಂಟ್ ತೊಗೊಬೇಕು. ಪ್ಯಾಂಟ್ ತೊಗೊಂಡ್ರೆ ನಮ್ಮದು ಶಾಪಿಂಗ್ ಕೆಲಸ ಮುಗಿಯುತ್ತೆ. ಅದು ಇವತ್ತು ಸಾಯಂಕಾಲ ತೊಗೊಳೋಣ. ನಾಳೆ ಫುಲ್ ಪ್ಯಾಕಿಂಗು. ಏನಂದರೆ ಒಂದು 5 ದಿವಸ 3 ದಿವಸ ಮುಂಚೆನೇ ಪ್ಯಾಕಿಂಗ್ ಮುಗಿಸ್ಬಿಟ್ರೆ ಒಂದು ತಲೆನೋವು ಇರಲ್ಲ. ಸೊ ಏನು ಹೇಳ್ತದೆ ಮರ್ತೇ ಹೋಯ್ತು. ನಮ್ಮ ಗಾಡಿಗಳೆಲ್ಲ ತಲುಪಿಬಿಟ್ಟಿದೆ. ಸೊ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಿ ಅದಕ್ಕಿಂತ ಮುಂಚೆನೇ ತಲುಪಿದೆ. ಸೊ ಅಲ್ಲಿರೋರು ನಂಬರೆಲ್ಲ ಇಸ್ಕೊಂಡು ಫೋನ್ ಮಾಡಿದ್ವಿ, ಗಾಡಿಗಳೆಲ್ಲ ಗೋಡೋಂಗೆ ಬಂದಿದೆಯಂತೆ. ಇನ್ನೇನು ನಾವು ಹೋಗ್ಬಿಟ್ಟು ಅನ್ಲೋಡಿಂಗ್ ಮಾಡಿಸ್ಬೇಕಷ್ಟೇ. ಅನ್ಲೋಡಿಂಗ್ ಆಗಿರುತ್ತೆ, ಸಾರಿ, ಅನ್ಪ್ಯಾಕಿಂಗ್ ಮಾಡ್ಬೇಕು ನಾವು ಹೋಗ್ಬಿಟ್ಟು ಅಷ್ಟೇ. ಸೊ ದೇವ್ರ ದಯದಿಂದ ಏನು ಆಗದೆ ಇದ್ದರೆ ಸಾಕು, ಅದನ್ನು ಒಂದು ವಿಡಿಯೋ ಮಾಡ್ತೀವಿ. ಬಿಕಾಸ್ ನಾವು ನೋಡಿರೋಂಗೆ ಇದು ಚೀಪೆಸ್ಟ್ ಟ್ರಾನ್ಸ್ಪೋರ್ಟು. ನಾವೇನು ಯೂಸ್ ಮಾಡಿದ್ವಿ, ವಿ ಎಕ್ಸ್ಪ್ರೆಸ್ಸೋ ಏನೋ, ವಿ ಎಂಟರ್ಪ್ರೈಸಸ್ಸೋ ವಿ ಎಕ್ಸ್ಪ್ರೆಸ್ಸೋ, ಅದು ಚೀಪೆಸ್ಟು. ಯಾಕಂದರೆ 11,000 ಕೊಟೇಶನ್ನು ವಿ ಆರ್ ಎಲ್ಲಿಂದ ನಾವು 5,800 ರೂಪಾಯಿಗೆ ಬಂದ್ವಿ. ಸೊ ಹಾಗಾಗಿ ಇದನ್ನು ಟೆಸ್ಟ್ ಮಾಡಲೇಬೇಕು, ಎಷ್ಟು ಎಫಿಷಿಯೆಂಟಾಗಿ ಟ್ರಾನ್ಸ್ಪೋರ್ಟ್ ಮಾಡಿದ್ದಾರೆ ಅವರು ಅಂತ. 10 ಗಾಡಿಗಳು ಹೋಗಿದೆ ಅಂತೆ. ನಮ್ಮದು ಏನು ಡಾಕೆಟ್ ನಂಬರ್ ಕೊಟ್ಟಿದ್ರು ಅದನ್ನು ಯೂಸ್ ಮಾಡಿಬಿಟ್ಟು ಟ್ರ್ಯಾಕಿಂಗ್ ಲಿಂಕಲ್ಲಿ ಟ್ರ್ಯಾಕ್ ಮಾಡಿದಾಗ ಪಂಚಕುಲಾನೋ ಚಂಡೀಗಢಲ್ಲಿ, ಅದೇ ನಮ್ಮದು ಡೆಸ್ಟಿನೇಷನ್ ಡಿಪೋ, ಅಲ್ಲಿ ಹೋಗಿದೆ ಎಲ್ಲ ಗಾಡಿಗಳು. ಹೆವಿ ಬಿಸಿಲು ಗುರು, ಹೆವಿ ಟ್ರಾಫಿಕ್ಕು. ಆಮೇಲೆ ಸ್ವಲ್ಪ ಆಲ್ಟ್ರೇಷನ್ ಮಾಡ್ಕೊಂಡಿದ್ದೀವಿ ರೂಟ್ ಪ್ಲ್ಯಾನಲ್ಲಿ. ಎಲ್ಲ ಸರ್ಪ್ರೈಸ್ ಹುಡುಗರಿಗೆ. ಏನು ನಾನು ಹೇಳೋಕ್ಕೆ ಹೋಗಲಿಲ್ಲ, ಈ ವಿಡಿಯೋದಲ್ಲೇ ಹೇಳ್ತಾ ಇರೋದು, ಅವ್ರಿಗೂ ಏನೂ ಗೊತ್ತಿಲ್ಲ. ಯಾಕಂದರೆ ನಮ್ಮ ರಕ್ಷಿತ್ ಭಾಯಿ ಅವರು ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದಾರೆ. ಅದರಲ್ಲಿ ಯಾವ್ದು ಚೆನ್ನಾಗಿದೆಯೋ ಅದೆಲ್ಲ ಇಟರ್ನರಿಗೆ ಹಂಗೆ ಆ್ಯಡ್ ಮಾಡ್ಕೊತಾ ಇದ್ದೀವಿ ಅಷ್ಟೇ. ಏನಂದರೆ ನಮ್ಮ ಜೊತೆ ಬರೋ ಹುಡುಗರು ಎಲ್ಲರೂ ಎಂಜಾಯ್ ಮಾಡಬೇಕು. ಅವರು ಎಂಜಾಯ್ ಮಾಡಿದ್ರೇನೆ ನಾವು ಎಂಜಾಯ್ ಮಾಡೋಕ್ಕಾಗೋದು. ಆಮೇಲೆ ಅವರು ಏನೋ ಮನಸ್ತಾವ ಪ್ರಾಜೆಕ್ಟ್ ಮ್ಯಾನೇಜರ್ಸು. ಓಹೋ, ಫುಲ್ ಎಕ್ಸಾಮಿನೇಷನ್ ಮಾಡ್ತಾವ್ರೆ. ನಂಬರ್ ಪ್ಲೇಟಿಗೆ ಹಾಕ್ಕೊಳ್ಳೋದಾ, ಹ್ಯಾಂಡ್ಲ್ಗೆ ಹಾಕ್ಕೊಳ್ಳೋದಾ, ಏನಕ್ಕೆ ಹಾಕ್ಕೊಳ್ಳೋದು ಇವ್ನಿಗೆ ಅಂತ ನೋಡ್ತಾ ಇದ್ರು ಪಾಪ ಮ್ಯಾನೇಜರು. ಕ್ಯಾಮ್ರಾ ನೋಡ್ಬಿಟ್ಟು ಸುಮ್ಮನೆ ಆಗ್ಬಿಟ್ರೆ ಅನ್ಸುತ್ತೆ. ಗಿಲಿದಾಂಡು, ಕ್ರಿಕೆಟ್ ಬ್ಯಾಟು ಎಲ್ಲ ರೆಡಿ ಮಾಡಿಸ್ತಾ ಇದ್ದೀವಿ ಅಲ್ಲಿ ಲೋಕಲ್ ಬಾಯ್ಸ್ ಹತ್ರ. ಹೈ ಆಲ್ಟಿಟ್ಯೂಡಲ್ಲಿ ಎಲ್ಲ ಗೇಮ್ಸು ಆಡಿ ಮಸ್ತು ಮಜಾ ಮಾಡ್ಕೊಂಡು ಬರೋಣ ಅಂತ.
ಸರಿ ಗೈಸ್, ಐ ಥಿಂಕ್ ದಟ್ ಈಸ್ ಇಟ್ ಫಾರ್ ಟುಡೇಸ್ ವ್ಲಾಗ್. ಬೇರೆ ಯಾರಾದರೂ ಅವಾರ್ಡ್ ಕೊಡೋರು ಸಿಕ್ಕಿದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ನಾಮಿನೇಟ್ ಮಾಡ್ತೀನಿ. ಸದ್ಯಕ್ಕೆ ಸಾಕಿದು. ಓಕೆ ಫ್ರೆಂಡ್, ಬಾಯ್.